ಅಭ್ಯಾಸ 6.2 ರಲ್ಲಿನ ಮೂರನೇ ಲೆಕ್ಕ ಈ ರೀತಿ ಇದೆ 3 ಸೆಂಟಿಮೀಟರ್ ತ್ರಿಜ್ಯದ ಒಂದು ವೃತ್ತವನ್ನು ಎಳೆಯಿರಿ ನೋಡಿ ಅವರು ಹೇಗೆ ಹೇಳ್ತಾ ಹೋಗ್ತಾರೆ ಹಾಗೆ ಮಾಡ್ಕೊಂಡ್ರೆ ಸುಲಭ ಮಕ್ಕಳೇ 3 ಸೆಂಟಿಮೀಟರ್ ತ್ರಿಜ್ಯದ ಒಂದು ವೃತ್ತವನ್ನು ಎಳೆಯಿರಿ ಇದರ ಒಂದು ವ್ಯಾಸವನ್ನು ಎರಡೂ ಕಡೆ ವೃದ್ಧಿಸಿ ಅದರ ಮೇಲೆ ಕೇಂದ್ರದಿಂದ ಪ್ರತಿ ಬಿಂದುವು 7 ಸೆಂಟಿಮೀಟರ್ ದೂರದಲ್ಲಿರುವಂತೆ ಪಿ ಮತ್ತು ಕ್ಯೂ ಎಂಬ ಎರಡು ಬಿಂದುಗಳನ್ನು ಗುರುತಿಸಿ ಈ ಎರಡು ಬಿಂದುಗಳಿಂದ ವೃತ್ತಕ್ಕೆ ಸ್ಪರ್ಶಕಗಳನ್ನು ಎಳೆಯಿರಿ ನಮಗೆ ಪ್ರಶ್ನೆ ಓದ್ತಾ ಇದ್ರೇನೆ ಗೊತ್ತಾಗ್ತಾ ಇದೆ ಮೊದಲನೇದಾಗಿ ಒಂದು ವೃತ್ತವನ್ನು ರಚಿಸಬೇಕು ಆ ವೃತ್ತದ ತ್ರಿಜ್ಯ 3 ಸೆಂಟಿಮೀಟರ್ ಇರಬೇಕು ನಂತರ ಒಂದು ವ್ಯಾಸವನ್ನು ಎಳೆಯಿರಿ ವೃತ್ತದ ವ್ಯಾಸ ಅದರ ಕೇಂದ್ರದ ಮೂಲಕ ಹಾದು ಹೋಗುತ್ತೆ ಆ ವ್ಯಾಸವನ್ನು 7 ಸೆಂಟಿಮೀಟರ್ ಎರಡೂ ಕಡೆ ವೃದ್ಧಿಸಬೇಕು ಅಂದರೆ ವೃತ್ತ ಕೇಂದ್ರದಿಂದ ಆ ವ್ಯಾಸದ ಮೇಲೆ ಎಡಭಾಗಕ್ಕೆ 7 ಸೆಂಟಿಮೀಟರ್ ಉದ್ದದ ಗೆರೆ ಒಂದು ಮತ್ತೊಂದು ಗೆರೆ ವೃತ್ತ ಕೇಂದ್ರದಿಂದ ಆ ವ್ಯಾಸದ ಮೇಲೆ ಬಲಗಡೆಗೆ 7 ಸೆಂಟಿಮೀಟರ್ ಉದ್ದದ ಒಂದು ಗೆರೆಯನ್ನು ಎಳೆದರೆ ಎಡಭಾಗದಲ್ಲಿ ಪಿ ಮತ್ತು ಬಲಭಾಗದ ತುದಿಯಲ್ಲಿನ ಬಿಂದುವನ್ನು ಕ್ಯೂ ಎಂದು ಗುರುತಿಸಿದರೆ ನಮಗೆ ವೃತ್ತ ಕೇಂದ್ರದಿಂದ 7 ಸೆಂಟಿಮೀಟರ್ ದೂರದಲ್ಲಿರುವ ಎರಡು ಬಿಂದುಗಳು ಸಿಗುತ್ತವೆ ಈ ರೀತಿ ನಾವು ಮೊದಲನೆಯದಾಗಿ ರಚನೆಯನ್ನು ಮಾಡಿಕೊಳ್ಳಬೇಕು ನಂತರ ಆ ಎರಡು ಬಿಂದುಗಳಿಂದ ಈಗ ಪಿ ಮತ್ತು ಕ್ಯೂ ಬಿಂದುಗಳು ವೃತ್ತಕ್ಕೆ ಬಾಹ್ಯ ಬಿಂದುಗಳಾದವು ಸೊ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಸ್ಪರ್ಶಕಗಳನ್ನು ರಚಿಸುವ ವಿಧಾನ ನಮಗೆ ಈಗಾಗಲೇ ತಿಳಿದಿದೆ ಅದೇ ವಿಧಾನದಲ್ಲಿ ಈ ಲೆಕ್ಕವನ್ನು ಸಹ ನಾವು ಮಾಡಬೇಕಾಗುತ್ತೆ ಈಗ ರಚನೆಗೆ ಹೋಗೋಣ ಮೊದಲಿಗೆ 3 ಸೆಂಟಿಮೀಟರ್ ತ್ರಿಜ್ಯವಿರುವ ಒಂದು ವೃತ್ತವನ್ನು ಎಳೆಯಿರಿ ವೃತ್ತ ಕೇಂದ್ರ ಒ ಆಗಿರಲಿ ಈ ವೃತ್ತದಲ್ಲಿ ಒಂದು ವ್ಯಾಸವನ್ನು ರಚಿಸಿ ಈಗ ವ್ಯಾಸವನ್ನು ಎರಡೂ ಬದಿಗೆ ವೃತ್ತ ಕೇಂದ್ರದಿಂದ 7 ಸೆಂಟಿಮೀಟರ್ ಉದ್ದವಿರುವಂತೆ ವೃದ್ಧಿಸಿ ಅಂತ್ಯಬಿಂದುಗಳಿಗೆ ಪಿ ಮತ್ತು ಕ್ಯೂ ಎಂದು ಹೆಸರಿಸಿ ಓ ಪಿ 7 ಸೆಂಟಿಮೀಟರ್ ಮತ್ತು ಓ ಕ್ಯೂ 7 ಸೆಂಟಿಮೀಟರ್ ಇದೆ ಓ ಪಿಗೆ ಒಂದು ಲಂಬಾರ್ಧಕವನ್ನು ರಚಿಸಲು ಓ ಪಿಯ ಅರ್ಧಕ್ಕಿಂತ ಹೆಚ್ಚು ಉದ್ದವನ್ನು ತ್ರಿಜ್ಯವಾಗಿ ತೆಗೆದುಕೊಂಡು ಪಿ ಬಿಂದುವನ್ನು ಕೇಂದ್ರವಾಗಿಟ್ಟುಕೊಂಡು ಓಪಿಯ ಮೇಲೆ ಮತ್ತು ಕೆಳಗೆ ಎರಡು ಕಂಸಗಳನ್ನು ಎಳೆಯಿರಿ ಅಷ್ಟೇ ತ್ರಿಜ್ಯವನ್ನಿಟ್ಟುಕೊಂಡು ಓ ಬಿಂದುವನ್ನು ಕೇಂದ್ರವಾಗಿಟ್ಟುಕೊಂಡು ಮೊದಲು ರಚಿಸಿದ ಕಂಸಗಳನ್ನು ಕತ್ತರಿಸುವಂತೆ ಮತ್ತೆ ಎರಡು ಕಂಸಗಳನ್ನು ಎಳೆಯಿರಿ ಈ ಕಂಸಗಳ ಛೇದಕ ಬಿಂದುಗಳನ್ನು ಸೇರಿಸಿ ಲಂಬಾರ್ಧಕ ರೇಖೆಯನ್ನು ಎಳೆಯಿರಿ ಈ ಲಂಬಾರ್ಧಕ ರೇಖೆಯು ಓಪಿ ಸರಳ ರೇಖೆಯನ್ನು ಛೇದಿಸುವ ಬಿಂದುವಿಗೆ ಎಂ ಎಂದು ಹೆಸರಿಸಿ ಈಗ ಪಿ ಎಂ ದೂರವನ್ನು ತ್ರಿಜ್ಯವಾಗಿ ತೆಗೆದುಕೊಂಡು ಎಂ ಬಿಂದುವನ್ನು ವೃತ್ತ ಕೇಂದ್ರವಾಗಿಟ್ಟುಕೊಂಡು ಒಂದು ವೃತ್ತವನ್ನು ರಚಿಸಿ ಈ ವೃತ್ತವು 3 ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತವನ್ನು ಛೇದಿಸುವ ಬಿಂದುಗಳನ್ನು ಎ ಮತ್ತು ಬಿ ಎಂದು ಹೆಸರಿಸಿ ಈಗ ಎ ಬಿಂದುವನ್ನು ಪಿ ಬಿಂದುವಿಗೆ ಸೇರಿಸಿ ಏಕೆಂದರೆ ನಾವು ಪಿ ಬಿಂದುವಿನಿಂದ ವೃತ್ತಕ್ಕೆ ಸ್ಪರ್ಶಕಗಳನ್ನು ರಚಿಸಬೇಕಿರುವುದು ಹಾಗಾಗಿ ಪಿ ಎ ಸೇರಿಸಿದರೆ ಸ್ಪರ್ಶಕ ಎ ಪಿ ಸಿದ್ಧವಾಗುತ್ತದೆ ಹಾಗೆಯೇ ಬಿ ಬಿಂದುವನ್ನು ಪಿ ಬಿಂದುವಿಗೆ ಸೇರಿಸಿದರೆ ಸ್ಪರ್ಶಕ ಬಿ ಪಿ ಸಿದ್ಧವಾಗುತ್ತದೆ ಇದೇ ರೀತಿ ಓ ಕ್ಯೂ ಸರಳ ರೇಖೆಯಲ್ಲಿಯೂ ರಚಿಸಬೇಕು ಓ ಕ್ಯೂನ ಅರ್ಧಕ್ಕಿಂತ ಹೆಚ್ಚು ಉದ್ದವನ್ನು ತ್ರಿಜ್ಯವಾಗಿ ತೆಗೆದುಕೊಂಡು ಕ್ಯೂ ಬಿಂದುವನ್ನು ಕೇಂದ್ರವಾಗಿಟ್ಟು ಕಂಸಗಳನ್ನು ಎಳೆಯಿರಿ ಇಷ್ಟೇ ತ್ರಿಜ್ಯವನ್ನಿಟ್ಟುಕೊಂಡು ಓ ಬಿಂದುವಿನಿಂದ ಮತ್ತೆ ಎರಡು ಕಂಸಗಳನ್ನು ರಚಿಸಿರಿ ಇವು ಕ್ಯೂ ಬಿಂದುವಿನಿಂದ ಎಳೆದ ಕಂಸಗಳನ್ನು ಕತ್ತರಿಸುವಂತೆ ಇರಬೇಕು ಕಂಸಗಳ ಛೇದಕ ಬಿಂದುಗಳನ್ನು ಸೇರಿಸಿ ಲಂಬಾರ್ಧಕ ರೇಖೆಯನ್ನು ರಚಿಸಿ ಈ ಲಂಬಾರ್ಧಕ ರೇಖೆಯು ಓಕ್ಯೂ ಸರಳ ರೇಖೆಯನ್ನು ಛೇದಿಸುವ ಬಿಂದುವಿಗೆ ಎನ್ ಎಂದು ಹೆಸರಿಸಿ
ಈಗ ಕ್ಯೂ ಬಿಂದುವಿನಿಂದ ಸ್ಪರ್ಶಕಗಳನ್ನು ರಚಿಸಬೇಕು ಹಾಗಾಗಿ ಬಿಂದು ಎನ್ ನಿಂದ ಕ್ಯೂ ಬಿಂದುವಿಗೆ ಇರುವ ದೂರವನ್ನು ತ್ರಿಜ್ಯವಾಗಿ ತೆಗೆದುಕೊಂಡು ಎನ್ ಬಿಂದುವನ್ನು ಕೇಂದ್ರವಾಗಿಟ್ಟುಕೊಂಡು ಒಂದು ವೃತ್ತವನ್ನು ರಚಿಸಿ ಈ ವೃತ್ತವು 3 ಸೆಂಟಿಮೀಟರ್ ತ್ರಿಜ್ಯದ ವೃತ್ತವನ್ನು ರಚಿಸುವ 3 ಸೆಂಟಿಮೀಟರ್ ತ್ರಿಜ್ಯದ ವೃತ್ತವನ್ನು ಛೇದಿಸುವ ಬಿಂದುಗಳನ್ನು ಗುರುತಿಸಿ ಆ ಬಿಂದುಗಳು ಆರ್ ಮತ್ತು ಎಸ್ ಆಗಿರಲಿ ಈಗ ಬಿಂದು ಆರ್ ಅನ್ನು ಕ್ಯೂ ಬಿಂದುವಿಗೆ ಸೇರಿಸಿ ಮತ್ತು ಎಸ್ ಬಿಂದುವನ್ನು ಕ್ಯೂ ಬಿಂದುವಿಗೆ ಸೇರಿಸಿದರೆ ಸ್ಪರ್ಶಕಗಳು ಆರ್ ಕ್ಯೂ ಮತ್ತು ಆರ್ ಎಸ್ ಸಿದ್ಧವಾಗುತ್ತವೆ ಒ ವೃತ್ತ ಕೇಂದ್ರವಿರುವ ವೃತ್ತ ಆ ವೃತ್ತಕ್ಕೆ ಒಂದು ವ್ಯಾಸವನ್ನು ರಚಿಸಲಾಯಿತು ಆ ವ್ಯಾಸವನ್ನು ಎರಡು ಕಡೆ 7 ಸೆಂಟಿಮೀಟರ್ ಉದ್ದವಿರುವಂತೆ ವೃದ್ಧಿಸಿದಾಗ ಅಂತಿಮ ಬಿಂದುಗಳಿಗೆ PQ ಎಂದು ಹೆಸರಿಸಲಾಗಿತ್ತು ಈ P ಮತ್ತು Q ಬಿಂದುಗಳಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು ಯಾವುವೆಂದರೆ AP ಮತ್ತು BP ಹಾಗೆ Q ಬಿಂದುವಿನಿಂದ ಎಳೆದ ಸ್ಪರ್ಶಕಗಳು QR ಮತ್ತು QS ಆಗಿವೆ